ಮಾಡ್ಬೇಕು ಬಿಡು. ಅಲ್ಲಲ್ಲಿ ಯಾರ ನೀನು ಒಂದೇ ಸಮ ರೋಡಲ್ಲಿ ಒದ್ರತ ಕೂತಿದ್ಯಾ? ಯಾಕ್ಲ ಹೆಂಗೈತೆ ಮೈಗೆ? ಗಾಡಿ ಬಿಟ್ಟು ನಿಂತ್ಕೋಬೇಕು ತಾನೆ. ಬರೋರು ಇರ್ತಾರೆ, ಜ್ಞಾನ ಇರ್ತಾರೆ ನಿಂಗೆ. ಹೌದು, ನಾನು ಗಂಟ್ಲೊಡ್ಕ ನನ್ನ ಗಂಟ್ಲೊಡ್ಕ ನಾ ಓದ್ರಾಕತ್ತೆ ಈಕಿಗೆ ತ್ರಾಸ ಆಗತ್ತೆ ನೋಡ್ರಿ. ಈಕಿ ಬರ್ತಾಳ ನನಗೆ ಕಳ್ಸಿ ಬಿದ್ದೈತೆ ನೋಡ್ರಿ, ಹಂಗ ಗಂಟ್ಲೊಡ್ಕ ಓದ್ರಾಕತ್ತೆ. ಏ ಬಾರೋ ಎಣ್ಣ ಬಾ, ನಾನು ಓದಿದ್ರೆ ನಿನಗೇನು ಮೆಣಸಿನಕಾಯಿ ಇಟ್ಟಂಗ ಹಾಕಕತ್ತೈತೇನು? ಮತ್ತೆ ನನಗೆಲ್ಲಾನು ಇಟ್ಟಂಗ ಆಯ್ತಿದ್ದೆ. ಅದ್ ಬಿಡು, ಈಗೇನು ದೊಡ್ಡ ಮನುಷ್ಯರುಗಳು ಓಡಾಡ್ತಿರ್ತಾರೆ ಅಂತ ಜಾಗದಲ್ಲಿ ಎಲ್ಲಾರ್ಗು ಹೋಗೋರ್ಗೆ ಬರೋರ್ಗೆ ನೆಮ್ಮದಿಯಾಗಿ ಒಳ್ಳೊಳ್ಳೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಲ್ಲ. ಅದನ್ನ ಬಿಟ್ಬಿಟ್ಟು ಹಿಂಗೆ ಹೋಗಿ ಬಂದು ಮಾಡ್ತಾ ಇದ್ರೆ ಏನ್ ಮಾಡೋದು ಅಂತ. ಒಳ್ಳೊಳ್ಳೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತ ನಮ್ಮ ಬೀಜ ವ್ಯಾಪಾರ ಆಗಲ್ಲ ಅಂತ ನಾವು ತಲೆ ಬಿಸಾಗಿದ್ದೇವ್ರಿ. ಈಗೀಗ ನಾವು ಮರ್ಯಾದೆ ಕೊಡ್ಬೇಕು. ಏನ್ ಹೇಳ್ರಿ ಅಣ್ಣ, ನೀವು ಹೇಳ್ರಿ ಸ್ವಲ್ಪ. ಹೆಂಗ ಆಗತ್ತೆ ಅಣ್ಣ ಈಕಿಗೆ ಬೀಜದ ಕೊಡಕಾಗತ್ತೆ? ನಮ್ಮ ತಲೆ ಕೆಡ್ಸಕ್ ಹತ್ಬೇಡ ನೀನು. ನಮ್ಮ ಬೀಜ ಬೇಕಾ ಹೇಳು, ನಮ್ಮ ಬೀಜ ನೀನು ತಗೋ, ನನ್ನ ಬೀಜ ನೋಡು ಒಂದು ಸಲ, ನನ್ನ ಬೀಜದ ಕಿಮ್ಮತ್ ಏನಂತ ಗೊತ್ತಾಗತ್ತ ಅವಾಗ. ನಿನಗ್ ಯಾವ ಬೀಜ ಬೇಕು ಹೇಳ? ಎಲ್ಲಾ ಬೀಜನೂ ಐತ ನಮ್ಮ ಹತ್ರ. ನಿನಗ್ ಯಾವ ಬೀಜ ಬೇಕು ಹೇಳ? ನನಗ ಹತ್ರ ಯಾವ ಬೀಜನೂ ಬೇಡಪ್ಪ, ನೀನು ಬೇಡ, ನಿನ್ ಬೀಜನೂ ಬೇಡ. ನಮ್ಮ ಅಪ್ಪಯ್ಯ ತಗೊಂಬತ್ತನ್ ಕಣ್ಲ, ಅವನು ಬಾರಿ ಶಾನೆ ಇದ್ದಾನೆ. ಅವ್ನು ತಗೊಂಬಂದಿದ್ರೆ ಸಾಕು, ಒಳ್ಳೆ ಐಟಮೇ ತಗೊಂಬತ್ತಾನೆ. ಅದನ್ನೇ ತಗೊಂಡ್ ಬಿತ್ತಿದ್ರೆ ಆಯ್ತು ಬಿಡ್ಲ. ನಿಮ್ಮ ಅಪ್ಪ ಬೀಜ ಬಿತ್ತಿದ್ಕೆ ನೀ ಭೂಮಿ ಬಂದಿದ್ದು, ಅದು ನಿನಗೆ ಗೊತ್ತಿಲ್ಲ ನೋಡ. ನೀನ್ ಒಂದು ಸಲ ನಿನ್ನ ಹೊಲ ನಮ್ಮ ಕೈಯ ಕೊಟ್ಟು ನೋಡ, ನಿಮ್ಮಪ್ಪನಿಗೆ ಬೀಜ ಅಲ್ಲ ಬೀಜದ ಕಿಮ್ಮತ್ ಏನು ಅಂತ ತೋರಿಸ್ತಾರೆ ಈ ಗೋಪಿ. ಅಂತ ಎಲ್ಲ ಆಸೆಲೆ ಇಟ್ಕೊಳಕ್ ಹೋಗ್ಬೇಡ ಕಣ್ಲ. ಹೆಂಗಮ್ಮ ನೀನೇನ? ನಾವ್ ಇಷ್ಟೆಲ್ಲ ದೂರ, ಅದು ಕುಂದಾಪುರದಿಂದ ಬಂದು ನಾವ್ ಇಲ್ಲ ಜೀವನ ಮಾಡ್ತೇವೆ ಅಂದ್ರೆ ಅಷ್ಟು ಇಲ್ದ ಇರಕ. ಅಮ್ಮಣ್ಣಿ ಗಿಮ್ಮಣ್ಣಿ ಅಂತ ಅನ್ಬೇಡ ಕಣ್ಲ. ಇವಳು ಇನ್ನು ಚಿಕ್ಕಾಕಿದೀನಿ ಕಣು, ಮುಂದಕ್ಕೆ ದೊಡ್ಡಾಕಿ ಆಗತಿ ನಾನು. ಕುಮಾರಿ ಗಂಗಾ ಇದಿಲ್ಲ, ಇನ್ನೂ ಚಿಕ್ಕ ಹಾಕಿದಾಳಂತ. ಆದ್ರೂ ಈ 25ರ ಚಂದುಳ್ಳ ಚೆಲುವನಿಗೆ ಈ ಮುಂದೆ ದೊಡ್ಡಾಕಿ ಆಗ ಹುಡುಗಿ ಬಲು ಜೋಡ ಹಾಕಂತ ಕಾಣ್ತತೆ. ಹೆಂಗಾದ್ರು ಮಾಡಾಕಿ ಸ್ವಲ್ಪ ನಮ್ದು ತೋರ್ತಾನ ರುಚಿನ್ರಿ. ಹಂಗೇನಿಲ್ಲ ಬಿಡ್ರಿ, ನೀವು ಬಾಳ ಚಂದ ಕಾಣಕತ್ತೀರಲ್ರಿ. ನಾವು ಎಷ್ಟು ಊರ್ ತಿರುಗೇವ್ರಿ ಗೊತ್ತೇನ್ರಿ ನಿಮಗ? ಬೆಳಗಾವು, ಕೂರ್ಲೆ, ಆಟಬೈಲು, ಕಂಚಿಗೊಪ್ಪ, ತೊಗರಳ್ಳಿ, ಹುಡಗೊಪ್ಪ, ಮೂಡಬೈಲು, ಬ್ಯಾಕ್ಕೋಡು, ವಡಗೇರಿ, ಜಳಗೇರಿ. ಆದ್ರ ಆ ಊರಾಗ ನಿನ್ನಂತವ್ರು ಮಾತ್ರ ಒಬ್ರು ತಿರುಗಿಲ್ಲ. ಹಂಗಾಗಿ ಸ್ವಲ್ಪ ನೋಡಾಕತ್ತೇನ. ಹಂಗೆ ಎಲ್ಲಾನು ಕಿತ್ತಿ ಕೊಟ್ಟು ಕಳಿಸ್ತಾನ, ಹುಷಾರಾಗಿರು. ಏನ್ ಕಿತ್ ಕೊಡ್ತಾನ ನಿಮ್ಮ ಅಪ್ಪ ಬಂದ್ರ? ಈ ಸಲ ಹೇಳ್ದಲ್ಲ, ಎಲ್ಲಾ ಬೀಜನು ಕೊಟ್ಟು ಕಳಿಸ್ತಾನೆ. ಅಯ್ಯಯ್ಯೋ, ಹಂಗಾದ್ರ ನಿಮ್ಮ ಅಪ್ಪನ ಬರಕ್ಕೆ ಗೊತ್ತಾನೆ ತಡ್ಕ ಬಂದ್ಮೇಲೆ ಗೊತ್ತಲ್ಲ, ಹರ ಹರ ಶಿವ ಶಿವ. ನಿಮ್ಮ ಅಪ್ಪ ಮತ್ತೆ ಹಿಂದಿನ ಜನ್ಮದಾಗ ಡಾನ್ಗೆ ನಾ ಗುಟ್ಟಿದ್ದೇನೆ ಸತ್ತಾನ. ದಾನ್ಕಿಂತಾನು ಹೆಚ್ಚ ಕಳ್ಳೇನೋ ಅಪ್ಪಯ್ಯ. ಹಂಗಾಗಿ ನಿನ್ನ ಹಿಂಗ್ ಉದ್ರಚಾರ ನೋಡಿ ನಿಮ್ಮ ಅಪ್ಪ. ಅಂದ್ರೆ ಅಕ್ಕಿಗೆ ಉದ್ರಚ ಗೊತ್ತೈತ್ರಿ ಅವನಿಗೆ. ಹಂಗ ನಿಮ್ಮ ಅವ್ವ ಬದುಕಿದ್ದಾಳ ಸತ್ತಿಗೆ ಹೋಗಲ್ಲ ಅಂತ. ಅಯ್ಯೋ, ನಮ್ಮ ಅಪ್ಪ ಇಂತಾನು ತಡೆಯಕ್ಕಾಗ ಎಲ್ಲ ಯಾವತ್ತ ಹೊರ್ಗೆ ಅಂದ್ರೆ ನಿನ್ನ ಕಾಟಕ್ಕೆ ನಿಮ್ಮ ಅಪ್ಪ ಇಷ್ಟು ಕಾಟ ಆಗ್ಯಾನಂದ್ರ ಆ ನಿಮ್ಮ ಅಪ್ಪನ ಕಾಟಕ್ಕೆ ಅವು ನಿಮ್ಮ ಅವ್ವ ಎಷ್ಟು ತೊಂದರೆ ಆಗಿರ್ಬೇಕಂತ ಹೇಳಿ ಹಂಗ ಹೇಳ್ತಾರ ನೋಡ ಹಿರಿಯರ. ಹೆಣ್ಣು ಮಕ್ಕಳ ಬುದ್ಧಿ ನಿಮ್ಗೆ ಏನಾರ ಗೊತ್ತಾಯ್ತಂತ ಅವ್ರಿಗೆ. ಅವ್ರು ಹೇಳ, ನಾನು ಹೇಳ. ಹೆಣ್ಣು ಮಕ್ಕಳ ಬುದ್ಧಿ ಮನಕಾಲ ಕೆಳಗ ಅಂತ ಹೇಳಿ ಬರೀ ಹೆಣ್ಮಕ್ಳ ಬಗ್ಗೆ ಹೇಳ್ತಾರೋ, ಗಂಡ್ಮಕ್ಳ ಸಾಮಾನ್ಯದನ್ನು ತಿಳ್ಕೊಂಡಿದ್ದೆ. ಚಲೋ ಇರೋದಕ್ಕೆ ಊರ್ ಹಿಂಗೈತೆ. ಇಲ್ಲ ಅಂದ್ರೆ ನಾವೇನಾರು ನಿಮ್ಮ ತರ ಪ್ಯಾಂಟು ಶರ್ಟು ಹಾಕೊಂತಿದ್ರ ಅದ್ರ ಹಕ್ಕಿಕತೆನೆ ಬೇರೆ ಹಾಕ್ತಿದ್ ನೋಡ. ಹುಡುಗಿರು ಪ್ಯಾಂಟ್ ಶರ್ಟ್ ಆರು ಹಾಕ್ತಾರೆ, ಮಿಟಿ ಹಾಕ್ತಾರೆ, ಸ್ಯಾರಿ ಹಾಕ್ತಾರೆ, ಎಂತೆಂತ ಬೇಕು ಹೇಳಕ್ ಹಾಕ್ತಾರೆ. ನೀನು ನಮ್ಮ ಸೀರೆ ಉಟ್ಕೋತೀಯ, ಗಂಡ ದಂಡೆ ಹಾಕತ್ಯಾ, ಮಿಟಿ ಹಾಕತ್ಯಾ? ನಾವು ಸೀರೆ ಉಡೋದು ಅಲ್ಲ, ನಾವು ಸೀರೆ ಉಟ್ರೆ ನೀವೇನ್ ಹಾಕೋತೀರಿ? ಅದು ದೊಡ್ಡ ಮಾತಾಕತಿ. ನಾವು ಹಾಕ್ಬಿಟ್ಟಿದ್ದ ನೀವ್ ಹಾಕಾಕತ್ತೀರಿ ಅಂದ್ರೆ ನಾವು ಉಪಯೋಗದ ಮೇಲೆ ನೀವು ಉಪಯೋಗಿಸೋದಲ್ಲ. ಪ್ಯಾಂಟ್ ಒಟ್ನಲ್ಲಿ ಈ ಸೀರೆನು ಉಟ್ಕೊಂಡಿದ್ಯಾ ಅನ್ನಂಗ ಆಯ್ತು. ಅವಾಗ ಒಂದ್ಸಲ ಏನಾದ್ರು ಊರಾಗ ಹೆಂಗ ಫಂಕ್ಷನ್ ಇರ್ತೈತಿ ನೋಡ, ಹುಡುಗರು ಸಮಾಧಾನಕ್ಕರು ಒಂದ್ಸಲ ಸೀರೆ ಉಟ್ಕೋಬೇಕಾತಲ್ಲ. ಹಂಗಾಗಿ ಹೇಳಿದ ಸೀರೆ ಅನುಭವ ಹೆಂಗೈತಿ ಅಂತ ಹೇಳಿ. ನಿಮ್ಗ ಪ್ಯಾಂಟಿನ ಅನುಭವ ಹೆಂಗೈತಿ ಅಂತ ಹೇಳಲಿಲ್ಲ ನೀವು? ಅದಕ್ಕೆ ನಿಮ್ಮಂತ ನಮ್ ಹಿಂದೆ ಬಿದ್ದಿರೋದು. ಸಾಧ್ಯನೇ ಇಲ್ಲ. ತಪ್ಪು ತಿಳ್ಕೊಂಡೆ ನೀನು ಅಮ್ಮಣ್ಣೆ, ತಪ್ಪು ತಿಳ್ಕೊಂಡೆ. ನಾವು ಹಿಂದೆ ಬೀಳಾರಲ್ಲ, ಮುಂದೆ ಬೀಳಾರದೇವೆ ನೋಡ. ಬೀಳೋ ಜಾಗ
ಇಲ್ಲಿ ಬಿದ್ರೆ ಸರಿಯಾಗಿ ಕೊಡಕ್ ಕಟ್ಟೆ ಕಲ್ಸೋದು. ನಮಗೇನಾಗ್ಬೇಕಬ್ಬೆ, ಎಲ್ಲಿ ಬಿದ್ರೆ ನಮಗೇನಾಗ್ಬೇಕ? ನಮ್ಮದೇನ್ ಏನಾಗಲ್ಲ, ಎಲ್ಲಿ ಬಿದ್ರು ಒಂದೇ, ನಮಗ್ ಟೆನ್ಷನ್ ಇಲ್ಲ ನೋಡ. ಈಗ ನಿಂದ ಹೆಂಗಂತ ಹೇಳ. ಈಗ ಅದು ಇದು ನಮ್ ಮಾತು ಬೇಕಾಗಿಲ್ಲ. ಸರಿ, ನಾನ್ ಬಂದಿದ್ದು ಟೈಮ್ ಆಯ್ತು, ನಮ್ಮ ಅಪ್ಪಯ್ಯ ಬೈತಾನೆ, ನಾನು ಹೊಡ್ತೀನಿ. ಏ ನಿಂದ್ರ ನೀ ಹಂಗ ಹೇಳ, ಹಂಗ ಹೋದ್ರೆ ಹೆಂಗ? ಮತ್ತೆ ನಿನ್ನ ಕಂಡು ನನಗೊಂಥರ ಮೈಯಾಗ ಹೇಳಕ್ ಆಗಕ್ವಲ್ದ. ಚುಮ್ಮು ಚುಮ್ಮು ಅನ್ಸ್ತಾ ಇದೆ. ಆಸಾಗತ್ತಿದ್ದ ಅದಕ್ಕ ನೀನು ನನ್ನ ಗೊತ್ತು ಕಡ್ಲೆ ಏನ್ ಹೇಳ್ಕೊತೀನಿ ಅಂತ ಗೊತ್ತು. ಶಕ್ತ ಶಿರೋಜ್ಕ ಹಂಗ ಹಚ್ಚಲ್ಲ.